Hi friends, welcome to My Think at Exams. Friends, now September tingala pratinityada pramukha prachalita ghatanegalanna nodta idvi. So endinante naavu ivattina prachalita ghatanegalanna nodona. So endinante innu namma channel ge yarella subscribe agilla subscribe agi matte video anna konevaregu nodi anta helta ivattina class anna start martta idini nodi. First question enide antandre ಗುರು ಗ್ರಂಥ ಸಾಹಿಬ್ ಇದು ಯಾರ ಧರ್ಮ ಗ್ರಂಥವಾಗಿದೆ ಸೊ ಇದು ಯಾವ ಒಂದು ಧರ್ಮ ಗ್ರಂಥ ಅಂತ ಅಂದ್ರೆ ನೋಡಿ ಜೈನ ಧರ್ಮದ ಹಿಂದೂ ಧರ್ಮ ಅಥವಾ ಸಿಖ್ ಧರ್ಮ ಅಥವಾ ಪಾರ್ಸಿ ಧರ್ಮನ ಅಂತಂದ್ರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದ್ರೆ ನೋಡಿ ಗುರು ಗ್ರಂಥ ಸಾಹಿಬ್ ಇದು ಸಿಖ್ ಧರ್ಮದ ಒಂದು ಪವಿತ್ರ ಧರ್ಮ ಗ್ರಂಥ ಆಗಿರುತ್ತದೆ ಯಾವುದು ಅಂತಂದ್ರೆ ಗುರು ಗ್ರಂಥ ಸಾಹಿಬ್ ಇದು ನೆನಪಲ್ಲಿಟ್ಕೊಳ್ಳಿ ಸೊ ಇವತ್ತಿನ ಕ್ವಶನ್ ಇದನ್ನ ಯಾಕೆ ತಂದಿದ್ದೀನಿ ಅಂತಂದ್ರೆ ಇವತ್ತು ಗುರುನಾನಕ್ ಅವರ ಒಂದು ಪುಣ್ಯತಿಥಿ ಆಗಿರುತ್ತದೆ ಸೊ ಇಲ್ಲೋಡಿ ಪ್ರೀತಿ ಶಾಂತಿ ಸತ್ಯವನ್ನು ಬೋಧಿಸಿದ ಗುರುನಾನಕ್ ಅವರ ಒಂದು ಪುಣ್ಯ ಸ್ಮರಣೆ ಇವತ್ತು ಇರುತ್ತದೆ ಸೊ ಅದಕ್ಕೋಸ್ಕರ ಇಲ್ಲೋಡಿ ಏನಂತಂದ್ರೆ ಗುರು ಗ್ರಂಥ ಸಾಹೇಬ್ ಇದು ಯಾರ ಧರ್ಮ ಗ್ರಂಥವಾಗಿದೆ ಅಂತಂದ್ರೆ ಇದೊಂದು ಸಿಖ್ ಧರ್ಮದ ಒಂದು ಧರ್ಮ ಗ್ರಂಥ ಆಗಿರುತ್ತದೆ ಸೊ ಫ್ರೆಂಡ್ಸ್ ನಮ್ಗೆಲ್ಲ ಗೊತ್ತಿರುವ ಹಾಗೆ ಗುರುನಾನಕ್ ಇವರು ಸಿಖ್ ಧರ್ಮದ ಸ್ಥಾಪಕ ಅಂತ ಹೇಳ್ತೀವಿ ಯಾರು ಅಂತಂದ್ರೆ ಗುರುನಾನಕ್ ಅವರನ್ನ ಗುರುನಾನಕ್ ಇವರು ಸಿಖ್ ಗ್ರಂಥ ನೋಡಿ ಸಿಖ್ ಧರ್ಮದ ಒಂದು ಸ್ಥಾಪಕರು ಇವರಾಗಿರ್ತಾರೆ ಮತ್ತೆ ಇವರು ಇಲ್ಲೋಡಿ ಇವರು ಸಿಖ್ಖರ ಒಂದು ಗುರು ಪರಂಪರೆಯಲ್ಲಿ ಇವರು ಮೊದಲ ಧರ್ಮಗುರು ಆಗಿರ್ತಾರೆ ಸಿಖ್ಖರ ಒಂದು ಮೊದಲ ಪ್ರಥಮ ಧರ್ಮಗುರು ಯಾರು ಅಂತ ಕೇಳಿದ್ರೆ ಅದು ಗುರುನಾನಕ್ ಅವರು ಆಗಿರ್ತಾರೆ ಸೊ ಇವರು ಸಿಖ್ ಧರ್ಮದ ಒಂದು ಸ್ಥಾಪಕರು ಕೂಡ ಇವರಾಗಿರ್ತಾರೆ ಇನ್ನು ಇವರ ಜನ್ಮಸ್ಥಳ ಅದು ಕೂಡ ಫೇಮಸ್ ಇದೆ ಪ್ಲೇಸ್ ಏನಂದ್ರೆ ಪಂಜಾಬಿನ ಒಂದು ರಾವಿ ನದಿಯ ದಂಡೆ ತಲವಂಡಿ ಅಂತ ಕರಿತೀವಿ ತಲವಾಂಡಿ ಈ ಗ್ರಾಮದಲ್ಲಿ ಗುರುನಾನಕ್ ಅವರ ಜನ್ಮ ಆಗುತ್ತದೆ ಸೊ ಗುರುನಾನಕ್ ಅವರು ಸಿಖ್ ಧರ್ಮದ ಒಂದು ಸ್ಥಾಪಕರು ಕೂಡ ಆಗಿರ್ತಾರೆ ಮತ್ತೆ ಇವರು ಇನ್ನೊಂದು ಗುರು ಗ್ರಂಥ ಸಾಹೇಬ್ ಇದು ಯಾರ ಧರ್ಮ ಗ್ರಂಥ ಅಂದ್ರೆ ಇದು ಸಿಖ್ ಧರ್ಮದ ಒಂದು ಪವಿತ್ರ ಗ್ರಂಥ ಆಗಿರುತ್ತದೆ ಸೊ ಅದೇ ರೀತಿಯಾಗಿ ಇಲ್ಲೋಡಿ ಫ್ರೆಂಡ್ಸ್ ಏನಂತಂದ್ರೆ ಇನ್ನು ಗುರುನಾನಕ್ ಅವರ ಗುರುಗಳು ಯಾರಿದ್ರು ಅಂತಂದ್ರೆ ಗೋಪಾಲದಾಸ ಗುರುನಾನಕ್ ಅವರ ಗುರು ಯಾರು ಅಂತಂದ್ರೆ ಅದು ಗೋಪಾಲದಾಸರು ಇವರ ಗುರುಗಳಾಗಿರ್ತಾರೆ ಮತ್ತೆ ಇವರ ಜನ್ಮಸ್ಥಳ ಯಾವುದು ಅಂತಂದ್ರೆ ತಲವಾಂಡಿ ನೋಡಿ ಪಂಜಾಬಿನ ರಾವಿ ನದಿಯ ದಡದ ಹತ್ರ ಬರುತ್ತೆ ಈ ಗ್ರಾಮ ತಲವಾಂಡಿ ಅಂತ ಕರಿತೀವಿ ಇದು ಗುರುನಾನಕ್ ಅವರ ಜನ್ಮಸ್ಥಳವಾಗಿರುತ್ತದೆ ಸೊ ಇನ್ನು ಇವರ ಅನುಯಾಯಿಗಳನ್ನು ಅಂದ್ರೆ ಗುರುನಾನಕ್ ಅವರ ಅನುಯಾಯಿಗಳನ್ನ ನಾವು ಸಿಖ್ಖರು ಅಂತ ಕರಿತೀವಿ ಅಂದ್ರೆ ಸಿಖ್ ಧರ್ಮದ ಸ್ಥಾಪಕರು ಇವರು ಆಗಿರುತ್ತಾರೆ ಯಾರು ಅಂದ್ರೆ ಗುರುನಾನಕ್ ಅವರು ಇನ್ನು ಫ್ರೆಂಡ್ಸ್ ನೋಡಿ ಇವರ ತತ್ವಗಳನ್ನ ಸಂಗ್ರಹಿಸಿರುವ ಒಂದು ಕೃತಿ ಇರುತ್ತೆ ಆ ಕೃತಿಯನ್ನ ನಾವು ಆದಿ ಗ್ರಂಥ ಅಥವಾ ಗುರು ಗ್ರಂಥ ಸಾಹೇಬ್ ಅಂತ ಕರಿತೀವಿ ಸೊ ಈಗಲೇ ಹೇಳಿದೆ ನಾನು ಏನಂತಂದ್ರೆ ಇವರ ಒಂದು ಪವಿತ್ರ ಧರ್ಮ ಗ್ರಂಥ ಯಾವುದು ಅಂದ್ರೆ ಅದು ಗುರು ಗ್ರಂಥ ಸಾಹೇಬ್ ಅಥವಾ ಆದಿ ಗ್ರಂಥ ಅಂತ ಕರಿತೀವಿ ಇನ್ನು ಗುರುದ್ವಾರ ಸಿಖ್ಖರ ಒಂದು ಪವಿತ್ರ ಸ್ಥಳ ಕೂಡ ಆಗಿರುತ್ತದೆ ಯಾವುದು ಅಂತಂದ್ರೆ ಗುರುದ್ವಾರ ಇದು ಒಂದು ಸಿಖ್ಖರ ಧರ್ಮ ನೋಡಿ ಪವಿತ್ರ ಒಂದು ಸ್ಥಳ ಕೂಡ ಆಗಿರುತ್ತದೆ ಈ ರೀತಿಯಾಗಿ ಗುರುನಾನಕ್ ಅವರ ಬಗ್ಗೆ ನಾವು ತಿಳ್ಕೊಂಡ್ವಿ ಏನಂದ್ರೆ ಇವರ ಯಾರು ಇವರ ಒಂದು ಗುರು ಯಾರಾಗಿದ್ರು ಅಂತಂದ್ರೆ ಗೋಪಾಲದಾಸರು ಆಗಿರ್ತಾರೆ ಮತ್ತೆ ಇವರ ಜನ್ಮಸ್ಥಳ ಯಾವುದು ಅಂತ ಕೂಡ ಕ್ವಶನ್ ಆಗಿದೆ ತಲವಾಂಡಿ ಇವರ ಜನ್ಮಸ್ಥಳ ಮತ್ತೆ ಇನ್ನು ಏನಂತಂದ್ರೆ ಇವರು ಸಿಖ್ಖರ ಒಂದು ಪ್ರಥಮ ಧರ್ಮಗುರುಗಳು ಆಗಿರ್ತಾರೆ ನೋಡಿ ಒಟ್ಟು ಎಷ್ಟಿದ್ದಾರೆ ಅಂದ್ರೆ ಒಟ್ಟು 10 ಗುರುಗಳಿರ್ತಾರೆ ಅದರಲ್ಲಿ ಇವರು ಮೊದಲನೆಯವರು ಆಗಿರ್ತಾರೆ ಯಾರು ಅಂದ್ರೆ ಗುರುನಾನಕ್ ಅವರು ಇನ್ನು ಏನಂತಂದ್ರೆ ಇವರು ಸಿಖ್ ಧರ್ಮವನ್ನ ಸ್ಥಾಪನೆಯನ್ನ ಮಾಡ್ತಾರೆ ಇಷ್ಟು ಗುರುನಾನಕ್ ಅವರ ಬಗ್ಗೆ ಮಾಹಿತಿ ಇನ್ನು ನೆಕ್ಸ್ಟ್ ನೋಡಿ ಹೊಸ ಪ್ರಪಲ್ಷನ್ ವ್ಯವಸ್ಥೆ ಆಗಲಿರುವ ಹೈಬ್ರಿಡ್ ಮೋಟಾರ್ ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿದ ಸಂಸ್ಥೆ ಯಾವುದು ಅಂತ ಕೇಳಿದ್ರೆ ಫ್ರೆಂಡ್ಸ್ ಅದು DRDO ಇಸ್ರೋ HAL BEL ಅಂತಂದ್ರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದ್ರೆ ನೋಡಿ ಹೊಸ ಪ್ರಪಲ್ಷನ್ ಆಗಲಿರುವ ಹೈಬ್ರಿಡ್ ಮೋಟಾರ್ ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿದ ಸಂಸ್ಥೆ ಯಾವುದು ಅಂತಂದ್ರೆ ಅದು ಇಸ್ರೋ ಸಂಸ್ಥೆ ಆಗಿರುತ್ತದೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂತ ಕರಿತೀವಿ ಸೊ ಇಸ್ರೋ ಇತ್ತೀಚೆಗೆ ಇಲ್ಲೋಡಿ ಇಸ್ರೋದ ಹೈಬ್ರಿಡ್ ಮೋಟಾರ್ ಪರೀಕ್ಷೆ ಯಶಸ್ವಿ ಅಂತ ಹೇಳ್ತೀವಿ ಇನ್ನು ಮುಂದಿನ ದಿನಗಳಲ್ಲಿ ಉಡಾವಣೆ ಆಗಲಿರುವ ರಾಕೆಟ್ಗಳಿಗೆ
ಹೊಸ ಪ್ರಪಲ್ಷನ್ ವ್ಯವಸ್ಥೆಯಾಗಲಿರುವ ಒಂದು ಹೈಬ್ರಿಡ್ ಮೋಟಾರ್ ಪರೀಕ್ಷೆಯನ್ನ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಅಂತ ಕರಿತೀವಿ, ಇಸ್ರೋ ಅಂತ ಕರಿತೀವಿ, ಇದೇನ್ ಮಾಡಿದೆ ಅಂದ್ರೆ ಮಂಗಳವಾರ ಯಶಸ್ವಿಯಾಗಿ ಇದರ ಪರೀಕ್ಷಾರ್ಥವನ್ನ ನಡೆಸಿದೆ. ಇನ್ನು ಹೈಬ್ರಿಡ್ ಮೋಟಾರ್ ಅನ್ನ ತಮಿಳುನಾಡಿನಲ್ಲಿರುವ ಮಹೇಂದ್ರಗಿರಿಯಲ್ಲಿರುವ ಇಸ್ರೋದ ಒಂದು ಪ್ರೊಪಲ್ಷನ್ ಕಾಂಪ್ಲೆಕ್ಸ್ ನಲ್ಲಿ ಈ ಇಸ್ರೋದ ಲಿಕ್ವಿಡ್ ಪ್ರೊಪಲ್ಷನ್ ಸಿಸ್ಟಮ್ ಸೆಂಟರ್ ನ ಬೆಂಬಲದೊಂದಿಗೆ ಪರೀಕ್ಷೆಯನ್ನ ಮಾಡ್ತಾರೆ. ಸೊ ಫ್ರೆಂಡ್ಸ್, ನೆನಪಲ್ಲಿಟ್ಕೊಳ್ಳಿ, ಯಾವ ಸಂಸ್ಥೆ ಯಶಸ್ವಿಯಾಗಿ ನಡೆಸಿದೆ ಅಂದ್ರೆ ಅದು ಇಸ್ರೋ ಅಂತ ಹೇಳಬೇಕು. ಇನ್ನು ಇಸ್ರೋದ ಪ್ರಧಾನ ಕಚೇರಿ ಹೇಳಿಕೆಯಲ್ಲಿ ಈ ಮಾಹಿತಿಯನ್ನ ತಿಳಿಸಿರುತ್ತದೆ. ಇನ್ನು ಮೋಟಾರ್ ಇಂಧನವಾಗಿ ಹೈಡ್ರಾಕ್ಸಿಲ್ ಟರ್ಮಿನೇಟ್, ನೋಡಿ ಯಾವುದು ಅಂತಂದ್ರೆ ಮೋಟಾರ್ ಇಂಧನವಾಗಿ, ಒಂದು ನಿಮಿಷ, ಓಕೆ, ಮೋಟಾರ್ ಇಂಧನವಾಗಿ ಹೈಡ್ರಾಕ್ಸಿಲ್ ಟರ್ಮಿನೇಟೆಡ್ ಪಾಲಿಬುಟಾಡಿನ್ ಅನ್ನು ಮತ್ತೆ ಆಕ್ಸಿಡೈಸರ್ ಆಗಿ ದ್ರವ ರೂಪದ ಆಮ್ಲಜನಕವನ್ನು ಬಳಸಲಾಗುತ್ತದೆ. ಸೊ ಹೈಬ್ರಿಡ್ ಮೋಟಾರ್ಗೆ ಘನ ಇಂಧನ ಮತ್ತು ದ್ರವ ಆಕ್ಸಿಡರ್ ಅನ್ನು ಇದರಲ್ಲಿ ಬಳಸಲಾಗಿರ್ತಾರೆ. ಸೊ ಈ ರೀತಿಯಾಗಿ ಮೋಟಾರ್ ಕಾರ್ಯಕ್ಷಮತೆಯು ತೃಪ್ತಿಕರ ಆಗಿದೆ ಅಂತೇಳಿ ಮಾಹಿತಿಯನ್ನು ನೀಡ್ತಾರೆ. ಸೊ ಯಾವುದರಲ್ಲಿ ಅಂತಂದರೆ ನೋಡಿ ಫ್ರೆಂಡ್ಸ್, ಇಸ್ರೋದ ಒಂದು ಹೈಬ್ರಿಡ್ ಮೋಟಾರ್ ಪರೀಕ್ಷೆ ಯಶಸ್ವಿಯಾಗಿ ನಡೆದಿರತಕ್ಕಂಥದ್ದು ಎಲ್ಲಿ ಅಂದರೆ ಇದು ತಮಿಳುನಾಡಿನ ಮಹೇಂದ್ರಗಿರಿಯಲ್ಲಿರುವ ಇಸ್ರೋದ ಒಂದು ಪ್ರೊಪಲ್ಷನ್ ಕಾಂಪ್ಲೆಕ್ಸ್ನಲ್ಲಿ ಈ ಲಿಕ್ವಿಡ್ ಪ್ರೊಪಲ್ಷನ್ ಸಿಸ್ಟಮ್ ಸೆಂಟರ್ ಬೆಂಬಲದೊಂದಿಗೆ ಈ ಪರೀಕ್ಷಾರ್ಥ ನಡೆದಿರುತ್ತದೆ. ಸೊ ಇಲ್ಲಿ ನೋಡಿ, ಇನ್ನು ಪ್ರೊಪಲ್ಷನ್ ಅಂದರೆ ಏನು ಅಂತಂದರೆ ಪ್ರೊಪಲ್ಷನ್ ಸಿಸ್ಟಮ್ನ ಕಾರ್ಯ ಏನು ಅಂತಂದರೆ ಇದರ ಫಂಕ್ಷನ್ ಏನು ಅಂತಂದರೆ ಒತ್ತಡವನ್ನು ಉತ್ಪಾದಿಸುವುದು. ಇಟ್ ಕ್ರಿಯೇಟ್ಸ್ ದ ಪ್ರೆಷರ್ ಅಂತ ಕರಿತೀವಿ, ಒತ್ತಡವನ್ನು ಉತ್ಪಾದಿಸುವುದು. ಥ್ರಸ್ಟ್ ಎನ್ನುವುದು ರಾಕೆಟನ್ನು ಗಾಳಿಯ ಮೂಲಕ ಮತ್ತು ಬಾಹ್ಯಾಕಾಶದ ಮೂಲಕ ಚಲಿಸುವ ಒಂದು ಶಕ್ತಿಯಾಗಿರುತ್ತದೆ. ಸೊ ಈ ರೀತಿಯಾಗಿ ರಾಕೆಟ್ನ ಪ್ರೊಪಲ್ಷನ್ ಸಿಸ್ಟಮ್ನಿಂದ ಒತ್ತಡವನ್ನು ಉತ್ಪಾದಿಸಿ ಮತ್ತೆ ಪ್ರೊಪಲ್ಷನ್ ಅನ್ನುವುದು ಒಂದು ಚಾಲಿತ ಶಕ್ತಿ ಅಥವಾ ಚಲನೆಯನ್ನು ಉಂಟು ಮಾಡುವ ಒಂದು ಸಾಧನ ಅಂತ ಕರಿತೀವಿ. ಸೊ ವಾಟ್ ಪ್ರೊಪಲ್ಷನ್ ಅನ್ನುವುದು ಚಾಲಿತ ಶಕ್ತಿ ಅಥವಾ ಒಂದು ಚಲನೆಯನ್ನು ಉಂಟು ಮಾಡುವ ಸಾಧನ ಅಂತ ಕರಿತೀವಿ. ಸೊ ಈ ರೀತಿಯಾಗಿ ಒಂದು ಪ್ರಚೋದನೆಯ ಉದಾಹರಣೆಯೊಂದಿಗೆ ಕಾಗದದ ವಿಮಾನದ ಒಂದು ನೂಕುವ ಬಲ ಅಂತ ಹೇಳ್ತೀವಿ. ಸೊ ವಾಟ್ ಈಸ್ ದ ಎಕ್ಸಾಂಪಲ್ ಫಾರ್ ದಿಸ್ ಅಂತಂದರೆ ನೋಡಿ, ಒಂದು ಕಾಗದದ ವಿಮಾನವನ್ನು ಮಾಡಿ ನಾವು ಯಾವ ರೀತಿ ಗಾಳಿಯಲ್ಲಿ ಹಾರಿ ಬಿಡ್ತೀವಿ ಒಂದು ನೂಕುವ ಬಲದಿಂದ. ಸೊ ದಟ್ ಈಸ್ ದ ಎಕ್ಸಾಂಪಲ್ ಫಾರ್ ದಟ್ ಅಂತ ಹೇಳ್ಬೋದು. ಇನ್ನು ಚಾಲನೆ ಅಥವಾ ಮುಂದೂಡುವ ಪ್ರಕ್ರಿಯೆ ಅಂತ ಕರಿತೀವಿ. ಚಾಲನಾ ಅಥವಾ ಚಲನ ಶಕ್ತಿ ಇಸ್ ದ ಎಕ್ಸಾಂಪಲ್ ಫಾರ್ ಪ್ರೊಪಲ್ಷನ್ ಅಂತ ಹೇಳ್ಬೋದು. ಏನಂತಂದ್ರೆ ಒಂದು ಕಾಗದದ ವಿಮಾನವನ್ನು ನಾವು ತೆಗೆದುಕೊಂಡು ಯಾವ ರೀತಿ ಗಾಳಿಯಲ್ಲಿ ಒಂದು ನೂಕು ಬಲದಿಂದ ಹಾರಿ ಬಿಡ್ತೀವೋ, ಸೊ ಅದರ ಚಲನೆ ಅಥವಾ ಮುಂದೂಡುವ ಪ್ರಕ್ರಿಯೆ ಇದಾಗಿರುತ್ತದೆ. ಸೊ ಪ್ರೊಪಲ್ಷನ್ ಅಂದ್ರೆ ಏನು ಅಂತಂದ್ರೆ ಇಷ್ಟು ಇದರ ಮಾಹಿತಿ. ಇನ್ನು ನೆಕ್ಸ್ಟ್ ನೋಡೋಣ, ಭಾರತದ ಶ್ರೀಮಂತ ಮಹಿಳಾ ಉದ್ಯಮಿ ಯಾರು? ಸೊ ಇತ್ತೀಚೆಗೆ ಬಿಡುಗಡೆಯಾಗಿರೋ ಒಂದು ವರದಿಯ ಪ್ರಕಾರ ಭಾರತದ ಅತ್ಯಂತ ಶ್ರೀಮಂತ ಮಹಿಳಾ ಉದ್ಯಮಿ ಯಾರು ಅಂತಂದರೆ ಫಲ್ಗುಣಿ ನಾಯರ್, ಕಿರಣ್ ಮಜುಮ್ದಾರ್, ಸುಧಾಮೂರ್ತಿ, ಪ್ರಿಯಾಂಕಾ ಚೋಪ್ರಾ ಅಂತಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂತಂದರೆ ನೋಡಿ, ಆಪ್ಷನ್ ಎ ಫಲ್ಗುಣಿ ನಾಯರ್ ಈಸ್ ದ ರೈಟ್ ಆನ್ಸರ್. ಫಲ್ಗುಣಿ ನಾಯರ್ ಅವರು ಇತ್ತೀಚೆಗೆ ಬಿಡುಗಡೆಯಾದ ವರದಿಯ ಪ್ರಕಾರ ಭಾರತದ ಅತ್ಯಂತ ಶ್ರೀಮಂತ ಮಹಿಳಾ ಉದ್ಯಮಿಯಾಗಿ ಹೊರಹೊಮ್ಮಿದ್ದಾರೆ. ಸೊ ಇಲ್ಲಿ ನೋಡಿ, ಫಲ್ಗುಣಿ ನಾಯರ್ ದೇಶದ ಶ್ರೀಮಂತ ಮಹಿಳಾ ಉದ್ಯಮಿ ಅಂತ ಕರಿತೀವಿ. ನೋಡಿ, ಬ್ಯೂಟಿ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಆದ ನೈಕಾ ಸಂಸ್ಥಾಪಕಿ ಫಲ್ಗುಣಿ ನಾಯರ್ ಅವರು, ಸೊ ಇವರ ಕಂಪನಿ ನೋಡಿ ನೈಕಾ ಸಂಸ್ಥಾಪಕಿ ಫಲ್ಗುಣಿ ನಾಯರ್ ಅವರು ಭಾರತದ ಶ್ರೀಮಂತ ಮಹಿಳಾ ಉದ್ಯಮಿ ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿರ್ತಾರೆ. ಸೊ ಇತ್ತೀಚೆಗೆ ಐ ಎಫ್ ಎಲ್ ವೆಲ್ತ್ ಹುರುನ್ ಇಂಡಿಯಾ ಶ್ರೀಮಂತರ ಪಟ್ಟಿ 2022 ಬಿಡುಗಡೆಯಾಗಿತ್ತು. ಅದರಲ್ಲಿ ಫಲ್ಗುಣಿ ನಾಯರ್ ಅವರು ಬಯೋಟೆಕ್ ಸಂಸ್ಥಾಪಕಿಯಾದ, ಸೊ ಬಯೋಟೆಕ್ ಸಂಸ್ಥಾಪಕಿ ಯಾರು ಅಂತಂದರೆ ಅದು ಕಿರಣ್ ಮಜುಮ್ದಾರ್ ಅವರು ಆಗಿರ್ತಾರೆ. ಈ ಕಿರಣ್ ಮಜುಮ್ದಾರ್ ಅವರನ್ನು ಹಿಂದಿಕ್ಕಿ ಶ್ರೀಮಂತ ಸ್ವಪ್ರಯತ್ನದಲ್ಲಿ ಉನ್ನತಿ ಸಾಧಿಸಿದ ಭಾರತೀಯ ಮಹಿಳೆಯರು ಆಗಿರುತ್ತಾರೆ. ಸೊ ಇವಾಗ ಕಿರಣ್ ಮಜುಮ್ದಾರರನ್ನ ಹಿಂದಿಕ್ಕಿ ಭಾರತದ ಅತ್ಯಂತ ಶ್ರೀಮಂತ ಮಹಿಳಾ ಉದ್ಯಮಿಯನ್ನೋ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಬೆಂಗಳೂರಿನ ಕೈವಲ್ಯ ಶ್ರೀಮಂತ, ಅತಿ ಕಿರಿಯ ಶ್ರೀಮಂತ ಅನ್ನೋ ಹೆಗ್ಗಳಿಕೆ ಕೂಡ ಇವರು ಪಾತ್ರರಾಗಿರ್ತಾರೆ. ಯಾರು ಅಂದರೆ ನೋಡಿ, ಜಪ್ಟೋ ಸಹ ಸಂಸ್ಥಾಪಕ ಬೆಂಗಳೂರಿನ 19 ವರ್ಷದ ಕೈವಲ್ಯ ಓರಾ ಅವರು
ನೋಡಿ ಅವರ ಪಾಲುದಾರ ಆದಿತ್ ಪಲಿಚ ದೇಶದ ಅತ್ಯಂತ ಕಿರಿಯ ಶ್ರೀಮಂತ ಉದ್ಯಮಿಗಳು ಎಂದು ಉರುನ್ ಶ್ರೀಮಂತರ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿರತಕ್ಕಂಥದ್ದು ಯಾರು ಅಂತಂದರೆ ಅವರ ಹೆಸರು ಕೈವಲ್ಯ ಓರಾ ಅಂತ ಹೇಳ್ಬಹುದು. ಸೊ ಈ ರೀತಿಯಾಗಿ ಫಲ್ಗುಣಿ ನಾಯರ್ ಅವರು ದೇಶದ ಅತ್ಯಂತ ಶ್ರೀಮಂತ ಮಹಿಳಾ ಉದ್ಯಮಿಯನ್ನ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಾರೆ. ಅದೇ ರೀತಿಯಾಗಿ ಇಲ್ಲೋಡಿ ಅದಾನಿಯವರು ಅಂದರೆ ಇತ್ತೀಚಿನ ನೋಡಿ ಲಾಸ್ಟ್ ಕ್ಲಾಸಲ್ಲೂ ನಾನು ಹೇಳಿದೆ ಲಾಸ್ಟ್ ವರದಿಯಲ್ಲಿ ಏನಂದರೆ ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಗೌತಮ್ ಅದಾನಿಯವರು ಮೂರನೇ ಸ್ಥಾನದಲ್ಲಿ ಇದ್ರು. ಆದರೆ ಇವಾಗ ನಂಬರ್ ಟೂ ಪ್ಲೇಸನ್ನು ಪಡೆದಿರ್ತಕ್ಕಂಥದ್ದು. ಇಲ್ಲೋಡಿ ಅದಾನಿ ವಿಶ್ವದ ನಂಬರ್ ಟೂ ಶ್ರೀಮಂತ ಅಂತ ಕರಿತೀವಿ. ಇಲ್ಲೋಡಿ ಫಲ್ಗುಣಿ ಭಾರತದ ನಂಬರ್ ಒನ್ ಶ್ರೀಮಂತ ಮಹಿಳೆಯಾದರೆ ಗೌತಮ್ ಅದಾನಿಯವರು ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಇವರು ಎರಡನೇ ಸ್ಥಾನವನ್ನು ಪಡೆದಿರತಕ್ಕಂಥದ್ದು. ಇನ್ನು ಮೊದಲನೇ ಸ್ಥಾನದಲ್ಲಿ ಎಲನ್ ಮಾಸ್ಕ್ ಅವರಿದ್ದಾರೆ, ಸೆಕೆಂಡ್ ಪ್ಲೇಸಲ್ಲಿ ಗೌತಮ್ ಅದಾನಿ ಅವರಿದ್ದಾರೆ, ಥರ್ಡ್ ಪ್ಲೇಸ್ಗೆ ಜಾರಿದ್ದಾರೆ ಯಾರು ಅಂದರೆ ಅದು ಜೆಫ್ ಬೆಜೋಸ್ ಅಂತ ಹೇಳ್ತೀವಿ. ಅಮೆಜಾನ್ ಕಂಪನಿಯ ನೋಡಿ ಸಿಇಒ ಆದ ಜೆಫ್ ಬೆಜೋಸ್ ಅವರು ಇವಾಗ ಮೂರನೇ ಸ್ಥಾನವನ್ನು ಪಡೆದಿರತಕ್ಕಂಥದ್ದು. ಭಾರತದ ಉದ್ಯಮಿಯಾದ ಗೌತಮ್ ಅದಾನಿಯವರು ಈಗ ಎರಡನೇ ಸ್ಥಾನಕ್ಕೆ ಜಿಗಿದಿರ್ತಾರೆ. ಸೊ ಇಲ್ನೋಡಿ ಅದಾನಿ ಸಮೂಹದ ಮುಖ್ಯಸ್ಥರಾಗಿರುವ ಗೌತಮ್ ಅದಾನಿಯರವರು ವಿಶ್ವದ ಎರಡನೇ ಶ್ರೀಮಂತ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಾರೆ. ಇನ್ನು ಅದಾನಿ ಒಡೆತನದ ಕಂಪನಿಗಳ ಷೇರು ಮೌಲ್ಯ ಬುಧವಾರ ಒಟ್ಟು ನೋಡಿ 13,500 ಕೋಟಿ ರೂಪಾಯಿನಷ್ಟು ಏರಿಕೆಯನ್ನು ಕಂಡಿದ್ದು ಒಟ್ಟಾರೆ ಸಂಪತ್ತು 11.85 ಲಕ್ಷ ಕೋಟಿಯನ್ನು ತಲುಪಿರುತ್ತದೆ. ಇನ್ನು ಮತ್ತೊಂದೆಡೆ ಇದುವರೆಗೂ ಎರಡನೇ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದ್ದ ಜೆಫ್ ಬೆಜೋಸ್ ಅವರ ಆಸ್ತಿ ಸುಮಾರು 19,000 ಕೋಟಿ ರೂಪಾಯಿನಷ್ಟು ಕುಸಿದಿದ್ದು ಅವರ ಆಸ್ತಿ 11.45 ಲಕ್ಷ ಕೋಟಿ ರೂಪಾಯಿಗೆ ಇಳಿದ ಕಾರಣ ಬ್ಲೂಮ್ಬರ್ಗ್ ರಿಯಲ್ ಟೈಮ್ ಬಿಲಿಯನಿಯರ್ಸ್ ಪಟ್ಟಿಯಲ್ಲಿ ಅದಾನಿ ಅವರು ಎರಡನೇ ಸ್ಥಾನಕ್ಕೆ ಏರಿರ್ತಾರೆ. ಸೊ ಇಷ್ಟು ಇದರ ಬಗ್ಗೆ ಮಾಹಿತಿಯಾಗಿರುತ್ತದೆ. ಸೊ ಇವಾಗ ಪ್ರೆಸೆಂಟ್ ಅಂದರೆ ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ನಮ್ಮ ಭಾರತದ ಖ್ಯಾತ ಉದ್ಯಮಿಯಾಗಿರುವ ಗೌತಮ್ ಅದಾನಿಯವರು ಎರಡನೇ ಸ್ಥಾನದಲ್ಲಿ ಇರ್ತಾರೆ. ಇನ್ನು ಫಸ್ಟ್ ಯಾರಿದ್ದಾರೆ ಅಂದರೆ ಸ್ಪೇಸ್ ಎಕ್ಸ್ನ ಸಂಸ್ಥಾಪಕರಾದ ಎಲಾನ್ ಮಾಸ್ಕ್ ಅವರು ಮೊದಲನೇ ಸ್ಥಾನದಲ್ಲಿದ್ದು ಸೆಕೆಂಡ್ ಪ್ಲೇಸಲ್ಲಿ ಗೌತಮ್ ಅದಾನಿಯವರು ಇರ್ತಾರೆ. ಇನ್ನು ಥರ್ಡಲ್ಲಿ ಜೆಫ್ ಬೆಜೋಸ್ ಇರ್ತಾರೆ ಮತ್ತು ಫೋರ್ತಲ್ಲಿ ಬೆರ್ನಾಡ್ ಅವರು ಬಿಲ್ ಗೇಟ್ಸ್ ಅವರು ಫಿಫ್ತ್ ಪ್ಲೇಸಲ್ಲಿ ಇದ್ದಾರೆ. ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ ಈ ಫ್ರೆಂಡ್ಸ್. ಇದು ಎಟ್ ಸೇಮ್ ಇರುತ್ತೆ, ಯಾವಾಗಲೂ ಸೇಮ್ ಪ್ಲೇಸಸ್ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಇದು ಚೇಂಜ್ ಆಗ್ತಾನೆ ಹೋಗುತ್ತೆ. ಇನ್ನು ನೆಕ್ಸ್ಟ್ ಜೆಫ್ ಬೆಜೋಸ್ ಅವರು ಸೆಕೆಂಡ್ ಪ್ಲೇಸಲ್ಲಿ ಬರ್ಬೋದು ಅಥವಾ ಥರ್ಡ್ ಪ್ಲೇಸ್ಗೂ ಜಾರ್ಬೋದು. ಈ ರೀತಿಯಾಗಿ ಅವರ ಶೇರ್ ವ್ಯಾಲ್ಯೂ ಚೇಂಜ್ ಆದಂಗೆಲ್ಲ ಇದು ಪ್ಲೇಸಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ನೋಡಿ, PM ಕೇರ್ಸ್ನ ನೂತನ ಟ್ರಸ್ಟಿಯಾಗಿ ಯಾರು ನೇಮಕ ಆಗಿದ್ದಾರೆ? ಸೊ ಇವಾಗ ನೋಡಿ PM ಕೇರ್ಸ್ ಅನ್ನೋ ಒಂದು ನೂತನ ಇದಕ್ಕೆ ನೂತನ ಟ್ರಸ್ಟ್ ಆಗಿ ಯಾರು ನೇಮಕ ಆಗಿದ್ದಾರೆ ಅಂದರೆ ಅದು ಸರಿಯಾದ ಉತ್ತರ ಏನು ನೋಡಿ, ರತನ್ ಟಾಟಾ, ಮುಕೇಶ್ ಅಂಬಾನಿ, ರೋಶಿಣಿ ನಾಯರ್, ಸುಧಾಮೂರ್ತಿನ ಅಂತಂದರೆ. ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ ರತನ್ ಟಾಟಾ ಇಸ್ ದ ರೈಟ್ ಆನ್ಸರ್. PM ಕೇರ್ಸ್ನ ಒಂದು ನೂತನ ಟ್ರಸ್ಟಿಯಾಗಿ ರತನ್ ಟಾಟಾ ಅವರು ಆಯ್ಕೆ ಆಗಿರ್ತಾರೆ, ಮತ್ತು ಅದಕ್ಕೆ ಸಲಹೆಗಾರ್ತಿಯಾಗಿ ಸುಧಾಮೂರ್ತಿಯವರು ಕೂಡ ಆಯ್ಕೆಯಾಗಿರ್ತಾರೆ. ಸೊ ಇಲ್ಲೋಡಿ PM ಕೇರ್ಸ್ಗೆ ಟಾಟಾ ಮತ್ತು ಸುಧಾಮೂರ್ತಿಯವರು, ರತನ್ ಟಾಟಾ ಟ್ರಸ್ಟಿಯಾಗಿ ಮತ್ತು ಸುಧಾಮೂರ್ತಿಯವರು ಇದಕ್ಕೆ ಸಲಹೆಗಾರರಾಗಿ ಆಯ್ಕೆ ಆಗಿರ್ತಾರೆ. ಇದು ಮೋದಿ ಅಧ್ಯಕ್ಷತೆಯಲ್ಲಿ ಸಭೆಯು ನಡೆದಿರತಕ್ಕಂಥದ್ದು. ಕೋವಿಡ್ ಸಂದರ್ಭದಲ್ಲಿ ನಿಧಿ ಸಂಗ್ರಹಿಸುವ ಒಂದು ಪ್ರಮುಖ ಪಾತ್ರ ವಹಿಸಿದ PM ಕೇರ್ಸ್ ಫಂಡ್ನ ನೂತನ ಟ್ರಸ್ಟಿಯಾಗಿ ಖ್ಯಾತ ಉದ್ಯಮಿಯಾಗಿರ್ತಕ್ಕಂಥ ರತನ್ ಟಾಟಾ ಸೇರಿ ಮೂವರನ್ನು ನೇಮಿಸಲಾಗಿರ್ತಾರೆ. ಇನ್ನು ಇದೇ ವೇಳೆ ಟ್ರಸ್ಟ್ಗೆ ನೂತನ ಸಲಹಾ ಸಮಿತಿಗೆ ಬೆಂಗಳೂರಿನ ಇನ್ಫೋಸಿಸ್ ಪ್ರತಿಷ್ಠಾನದ ಮುಖ್ಯಸ್ಥೆಯಾಗಿರ್ತಕ್ಕಂಥ ಸುಧಾಮೂರ್ತಿಯವರನ್ನು ಸೇರಿ ಒಟ್ಟು ಮೂವರನ್ನ ನಾಮನಿರ್ದೇಶನವನ್ನು ಮಾಡಲಾಗಿರುತ್ತದೆ. ಸೊ ಈ ರೀತಿಯಾಗಿ PM ಕೇರ್ಸ್ ಸಭೆಯಲ್ಲಿ ಮೋದಿಯವರು ಸ್ವಯಂ ಪ್ರೇರಿತರಾಗಿ ನಿಧಿಗೆ ಕೊಡುವ ನೋಡಿ ನಿಧಿಗೆ ಕೊಡುಗೆ ನೀಡಿದ ದಾನಿಗಳನ್ನು ಶ್ಲಾಘನೆ ಮಾಡಿರ್ತಾರೆ. ಸೊ ಈ ರೀತಿಯಾಗಿ PM ಕೇರ್ಸ್ಗೆ ರತನ್ ಟಾಟಾರವರು ಟ್ರಸ್ಟಿಯಾಗಿದ್ದರೆ ಮತ್ತು ಸುಧಾಮೂರ್ತಿಯವರು ಅದಕ್ಕೆ ಸಲಹೆಗಾರರಾಗಿ ಆಯ್ಕೆ ಆಗಿರ್ತಾರೆ. ಇನ್ನು ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ನಿಧನರಾದ ರಾಜೀವ್ ಶ್ರೀವಾಸ್ತವ್ ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ? ಸೊ ಅವರು ಇತ್ತೀಚೆಗೆ ನಿಧನವನ್ನು ಹೊಂದುತ್ತಾರೆ, ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂತಂದರೆ ಕಲೆ,
ಸಮಾಜ ಸೇವೆ, ಪತ್ರಿಕೋದ್ಯಮ, ಇತಿಹಾಸಕಾರರ ಅಂತಂದ್ರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂತಂದ್ರೆ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್. ಕಲೆ, ಇವರು ನೋಡಿ ಪ್ರಖ್ಯಾತ ಹಾಸ್ಯ ಕಲಾವಿದ ರಾಜು ಶ್ರೀವಾಸ್ತವ್ ವಿಧಿವಶವನ್ನ ಹೊಂದಿರ್ತಾರೆ. ಇವರು ನೋಡಿ ದೇಶಾದ್ಯಂತ ಮನೆ ಮಾತಾಗಿದ್ದ ಖ್ಯಾತ ಹಾಸ್ಯ ಕಲಾವಿದರಾದ ರಾಜು ಶ್ರೀವಾಸ್ತವ್ ಅವರು ಹಲವು ದಿನಗಳ ಕಾಲ ಅಸ್ವಾಸ್ಥ್ಯದ ಬಳಿಕ ಇವರು ನಿಧನವನ್ನ ಹೊಂದಿರ್ತಾರೆ. ಸೊ ಇವರು ಬಾಲಿವುಡ್ ಟಿವಿಯಲ್ಲಿ ಛಾಪನ್ನ ಮೂಡಿಸಿರ್ತಾರೆ. ರಾಜು ಅವರು ತಮ್ಮ ಟಿವಿ ಹಾಸ್ಯ ಶೋಗಳಿಂದ ಮನೆ ಮಾತಾಗಿರ್ತಾರೆ. ಯಾರು ಅಂದ್ರೆ ರಾಜು ಶ್ರೀವಾತ್ಸವ್ ಅವರು. ಇನ್ನು ಅನೇಕ ಕಾಮಿಡಿ ಸ್ಪರ್ಧೆಗಳಲ್ಲೂ ಕೂಡ ಇವರು ವಿಜೇತರಾಗಿರ್ತಾರೆ. ಇದಲ್ಲದೆ ಮೈನೆ ಪ್ಯಾರ್ ಕಿಯಾ ಹಾಗೂ ಬಾಜಿಗರ್, ಬಾಂಬೆ ಟು ಗೋವಾ ಸಿನಿಮಾಗಳಲ್ಲೂ ಇವರು ನಟನೆಯನ್ನ ಮಾಡಿರ್ತಕ್ಕಂಥದ್ದು. ಯಾರು ಅಂದ್ರೆ ರಾಜು ಶ್ರೀವಾತ್ಸವ್. ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ ಅಂದ್ರೆ ಇವರು ಕಲೆಗೆ ಸಂಬಂಧಪಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಯಾವ ದೇಶವು ಚೀನಾದೊಂದಿಗೆ ಭದ್ರತಾ ಒಪ್ಪಂದಕ್ಕೆ ಸಹಿ ಹಾಕಿದೆ ಮತ್ತು ತನ್ನ ಬಂದರುಗಳಿಗೆ ಎಲ್ಲಾ ವಿದೇಶಿ ನೌಕಾಪಡೆಯ ಹಡಗುಗಳ ಒಂದು ಪ್ರವೇಶವನ್ನ ಸ್ಥಗಿತಗೊಳಿಸಿದೆ ಅಂತಂದ್ರೆ. ಸೊ ಫ್ರೆಂಡ್ಸ್, ಇದು ಇಂಪಾರ್ಟೆಂಟ್ ಕ್ವಶನ್ ಆಗೋ ಚಾನ್ಸಸ್ ಇರುತ್ತೆ ನೋಡಿ, ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಆಗುತ್ತೆ. ಯಾವ ದೇಶವು ಚೀನಾದೊಂದಿಗೆ ಭದ್ರತಾ ಒಪ್ಪಂದಕ್ಕೆ ಸಹಿ ಹಾಕಿ ಮತ್ತೆ ತನ್ನೆಲ್ಲ ಬಂದರುಗಳಿಗೆ ವಿದೇಶಿ ನೌಕಾಪಡೆ ಒಂದು ಹಡಗುಗಳನ್ನ ಅದು ಸ್ಟಾಪ್ ಮಾಡಿದೆ ಅಂತಂದ್ರೆ, ಸೋಲೋಮನ್ ದ್ವೀಪಗಳು, ವೆನಿಜುವೆಲಾ, ಇರಾನ್ ಅಥವಾ ಬಲ್ಗೇರಿಯಾನ ಅಂತಂದ್ರೆ. ಸೊ ಫ್ರೆಂಡ್ಸ್, ಇಲ್ಲೋಡಿ ಸರಿಯಾದ ಆನ್ಸರ್ ಏನಂತಂದ್ರೆ ಆಪ್ಷನ್ ಎ, ಸೋಲೋಮನ್ ಐಸ್ಲ್ಯಾಂಡ್ಸ್ ಅಂತ ಕರಿತೀವಿ. ಈ ಸೋಲೋಮನ್ ಐಸ್ಲ್ಯಾಂಡ್ ಏನ್ ಮಾಡಿದೆ ಅಂದ್ರೆ ಚೀನಾದೊಂದಿಗೆ ಒಂದು ಭದ್ರತಾ ಒಪ್ಪಂದಕ್ಕೆ ಸಹಿ ಹಾಕಿ ವಿದೇಶಿ ನೋಡಿ ಎಲ್ಲಾ ಒಂದು ವಿದೇಶಿ ನೌಕಾಪಡೆಯ ಹಡಗುಗಳ ಪ್ರವೇಶವನ್ನು ಇದು ಸ್ಥಗಿತಗೊಳಿಸಿದೆ. ಇಲ್ಲೋಡಿ ಪ್ರಧಾನಮಂತ್ರಿ ಕಚೇರಿಯ ಪ್ರಕಟಣೆಯ ಪ್ರಕಾರ ಸೋಲೋಮನ್ ದ್ವೀಪಗಳು ತನ್ನ ಬಂದರುಗಳಿಗೆ ಎಲ್ಲಾ ವಿದೇಶಿ ನೌಕಾಪಡೆಯ ಹಡಗುಗಳ ಪ್ರವೇಶವನ್ನು ಇದು ಸ್ಥಗಿತಗೊಳಿಸಲು ನಿರ್ಧಾರವನ್ನ ಮಾಡಿದೆ ಅಂತ ಹೇಳ್ತೀವಿ. ಇನ್ನು ತಮ್ಮ ನೌಕಾಪಡೆಯ ಹಡಗುಗಳಿಗೆ ಮಾತ್ರ ಸೋಲೋಮನ್ ದ್ವೀಪಗಳ ಬಂದರುಗಳನ್ನು ಪ್ರವೇಶಿಸಲು ಅನುಮತಿಸಲಾಗುವುದಿಲ್ಲ ಅಂತೇಳಿ ಯುನೈಟೆಡ್ ಸ್ಟೇಟ್ಸ್ ಹಿಂದೆ ಆರೋಪವನ್ನ ಮಾಡಿತ್ತು. ಆದ್ರೆ ಸೋಲೋಮನ್ ದ್ವೀಪಗಳು ಚೀನಾದೊಂದಿಗೆ ಭದ್ರತಾ ಒಪ್ಪಂದಕ್ಕೆ ಸಹಿ ಹಾಕಿ US ಮತ್ತು ಅದರ ಮಿತ್ರ ರಾಷ್ಟ್ರಗಳೊಂದಿಗೆ ಹದಗೆಟ್ಟ ಸಂಬಂಧವನ್ನ ಸೃಷ್ಟಿಯನ್ನ ಮಾಡಿರತಕ್ಕಂಥದ್ದು ಇತ್ತೀಚೆಗೆ. ಅದೇನ್ ಮಾಡಿದೆ, ಇತ್ತೀಚೆಗೆ ಚೀನಾ ದೇಶದೊಂದಿಗೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಿ ಎಲ್ಲಾ ವಿದೇಶಿ ನೌಕಾಪಡೆಗಳ ಹಡಗುಗಳ ಒಂದು ಪ್ರವೇಶವನ್ನು ಇದು ಸ್ಥಗಿತಗೊಳಿಸಿದೆ ಅಂತ ಹೇಳ್ತೀವಿ. ಸೊ ಇದು ಇಷ್ಟು ಸೋಲೋಮನ್ ಐಸ್ಲ್ಯಾಂಡ್ ಬಗ್ಗೆ ನೋಡಿದ್ವಿ. ಇನ್ನು ಮ್ಯಾಪ್ ಪ್ರಕಾರ ಈ ಸೋಲೋಮನ್ ಐಸ್ಲ್ಯಾಂಡ್ ಎಲ್ಲಿ ಬರುತ್ತೆ ಅನ್ನೋದನ್ನ ನೀವೆಲ್ಲ ನೋಡ್ಬೇಕು. ಫ್ರೆಂಡ್ಸ್ ನೋಡಿ, ಒಂದ್ ನಿಮಿಷ ಅದು ಮ್ಯಾಪ್ ಹಾಕಿ ನಿಮ್ಗೆ ತೋರಿಸ್ತೀನಿ. ಇಲ್ಲೋಡಿ ಈ ರೀತಿಯಾಗಿ ವರ್ಲ್ಡ್ ಮ್ಯಾಪ್ ಅಲ್ಲಿ ದಕ್ಷಿಣ ಅರ್ಧಗೋಳ, ಉತ್ತರ ಅರ್ಧಗೋಳ ಅಂತ ಕರಿತೀವಿ. ಇದು ಉತ್ತರ ಅರ್ಧಗೋಳ ಆದ್ರೆ ನೋಡಿ, ಉತ್ತರ ಅರ್ಧಗೋಳ ಆದ್ರೆ ಇದು ದಕ್ಷಿಣ ಅರ್ಧಗೋಳ. ಈ ದಕ್ಷಿಣ ಅರ್ಧಗೋಳದಲ್ಲಿ ನಾವು ಓಷಿಯಾನಿಯನ್ ಕಂಟ್ರೀಸ್ ಅನ್ನ ನೋಡ್ತೀವಿ ನಾವು. ಒಂದ್ ನಿಮಿಷ, ಇಲ್ಲಿ ಆಸ್ಟ್ರೇಲಿಯಾ ಬರುತ್ತೆ. ಈ ಆಸ್ಟ್ರೇಲಿಯಾದ ಮೇಲೆ ಪಪುವಾ ನ್ಯೂ ಗಿನಿಯಾ. ಸೊ ಇದೊಂದು ಪಪುವಾ ನ್ಯೂ ಗಿನಿಯಾ, ಇದೊಂದು ಕೂಡ ದ್ವೀಪ ರಾಷ್ಟ್ರ ಐಸ್ಲ್ಯಾಂಡ್ ಆಗುತ್ತೆ. ಈ ಪಪುವಾ ನ್ಯೂ ಗಿನಿಯಾದ ಹತ್ರ ಈ ರೀತಿಯಾಗಿ ಸೋಲೋಮನ್ ಐಸ್ಲ್ಯಾಂಡ್ಗಳು ಕೂಡ ಕಂಡು ಬರ್ತಕ್ಕಂಥದ್ದು. ಇನ್ನು ಸೋಲೋಮನ್ ಐಸ್ಲ್ಯಾಂಡ್ ಎಲ್ಲಿ ಬರುತ್ತೆ ಅಂದ್ರೆ ನಿಮ್ಗೆ ಒಂದು ಇಮ್ಯಾಜಿನೇಷನ್ ಇರಬೇಕು. ಈ ರೀತಿಯಾಗಿ ನೀವು ಮ್ಯಾಪ್ ರೀಡಿಂಗ್ ಅನ್ನ ಮಾಡಿದ್ರೆ ಎಕ್ಸಾಮ್ ಅಲ್ಲಿ ಇದು ಯಾವುದೇ ತರಹ ಅವರು ಟ್ವಿಸ್ಟ್ ಮಾಡಿ ಕೇಳಿದ್ರು ಕೂಡ ನಿಮ್ಗೆ ಆನ್ಸರ್ ಮಾಡೋಕೆ ಸಾಧ್ಯ ಆಗುತ್ತೆ. ನೋಡಿ, ನೀವು ವರ್ಲ್ಡ್ ಮ್ಯಾಪ್ ಅಲ್ಲಿ ನಿಮ್ಗೆ ಇಮ್ಯಾಜಿನೇಷನ್ ಬಂದ್ರೆ ಉತ್ತರಾರ್ಧಗೋಳ, ದಕ್ಷಿಣಾರ್ಧಗೋಳ ಈ ರೀತಿಯಲ್ಲಿ ಆಸ್ಟ್ರೇಲಿಯಾ ಬರುತ್ತೆ, ಓಷಿಯನಿಯನ್ ಕಂಟ್ರೀಸ್ ಕಾಂಟಿನೆಂಟ್ ಬರುತ್ತೆ, ಅಥವಾ ಆಸ್ಟ್ರೇಲಿಯನ್ ಕಾಂಟಿನೆಂಟ್ ಅಂತಾನು ಹೇಳ್ಬೋದು. ಅದ್ರ ಮೇಲೆ ನೋಡಿ, ಆಸ್ಟ್ರೇಲಿಯಾ ದೇಶದ ಮೇಲೆ ಒಂದು ಪಪುವಾ ನ್ಯೂ ಗಿನಿಯಾ ಅನ್ನೋದೊಂದು ದೇಶ ಬರುತ್ತೆ, ಐಸ್ಲ್ಯಾಂಡ್ ಬರುತ್ತೆ. ಅದರ ಪಕ್ಕದಲ್ಲಿ ಈ ಸೋಲೋಮನ್ ನೋಡಿ ಈ ರೀತಿಯಾಗಿದ್ದಾವೆ. ಈ ಸೋಲೋಮನ್ ದ್ವೀಪ ರಾಷ್ಟ್ರಗಳು ಕಂಡು ಬರುತ್ತದೆ. ಈ ಸೋಲೋಮನ್ ಐಸ್ಲ್ಯಾಂಡ್ ಇಲ್ಲಿ ಬರುತ್ತದೆ, ಕಾಣ ಸಿಗುತ್ತದೆ. ತಾವೆಲ್ಲ ನೀವು ಇವಾಗ ವರ್ಲ್ಡ್ ಮ್ಯಾಪ್ ಅನ್ನ ತೆಗೆದು ಇದನ್ನ ಅಬ್ಸರ್ವ್ ಮಾಡಕ್ಕೆ ಸಾಧ್ಯ ಆಗಿರಬೇಕು. ಸೊ ಈ ಕರೆಂಟ್ ನ್ಯೂಸ್ ಏನಂತಂದ್ರೆ, ಇತ್ತೀಚೆಗೆ ಈ ಸೋಲೋಮನ್ ದ್ವೀಪಗಳು ಏನ್ ಮಾಡಿದ್ದಾವೆ, ಚೀನಾ ದೇಶದೊಂದಿಗೆ ಒಂದು ಒಪ್ಪಂದವನ್ನು, ಭದ್ರತಾ ಒಪ್ಪಂದವನ್ನು ಮಾಡಿಕೊಂಡು ಎಲ್ಲಾ ವಿದೇಶಿ ಹಡಗುಗಳ ನೌಕಾಪಡೆಯ ಒಂದು ಪ್ರವೇಶವನ್ನ ಸ್ಥಗಿತಗೊಳಿಸಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಗುಜರಾತಿನ ಹರಾಜಿನಲ್ಲಿ
ಭಾರತದಲ್ಲಿ ನೋಡಿ ಗುಜರಾತಿನ ರಾಜ್ಯದಲ್ಲಿ ಭಾರತದ ಮೊದಲ ಮತ್ತು ವಿಶ್ವದ ಅತಿದೊಡ್ಡ ಕಾರ್ಬನ್ ಫೈಬರ್ ಸ್ಥಾವರಗಳಲ್ಲಿ ಒಂದನ್ನು ನಿರ್ಮಿಸಲು ಯಾವ ಕಂಪನಿ ಘೋಷಣೆಯನ್ನು ಮಾಡಿದೆ? ಸೊ ಸಾರಿ, ಹರಾಜಿನಲ್ಲಿಲ್ಲ, ಗುಜರಾತಿನ ಹಜಿರಾದಲ್ಲಿ ಭಾರತದ ಮೊದಲ ಮತ್ತು ವಿಶ್ವದ ಅತಿದೊಡ್ಡ ಕಾರ್ಬನ್ ಫೈಬರ್ ಸ್ಥಾವರ ನಿರ್ಮಿಸಲು ಇತ್ತೀಚೆಗೆ ಯಾವ ಕಂಪನಿ ಘೋಷಣೆಯನ್ನು ಮಾಡಿದೆ ಅಂತಂದರೆ, ಸೊ ಫ್ರೆಂಡ್ಸ್, ವಿಲ್ ಗೋ ಟು ಡೈರೆಕ್ಟ್ ಆನ್ಸರ್ ಅನ್ನು ನೋಡೋಣ. ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್. ರಿಲಯನ್ಸ್ ಇಂಡಸ್ಟ್ರಿ ಏನು ಮಾಡಿದೆ, ಗುಜರಾತಿನ ಒಂದು ಹಜಿರಾದಲ್ಲಿ ಭಾರತದ ಮೊದಲ ಮತ್ತು ವಿಶ್ವದ ಅತಿದೊಡ್ಡ ಕಾರ್ಬನ್ ಫೈಬರ್ ಸ್ಥಾವರಗಳಲ್ಲಿ ಒಂದನ್ನು ನಿರ್ಮಿಸಲು ಇದು ಘೋಷಣೆಯನ್ನು ಮಾಡಿದೆ. ಇಲ್ಲಿ ನೋಡಿ, ರಿಲಯನ್ಸ್ ಇಂಡಸ್ಟ್ರೀಸ್ ಅಧ್ಯಕ್ಷ ಮುಕೇಶ್ ಅಂಬಾನಿಯವರು ಗುಜರಾತಿನ ಒಂದು ಹಜಿರಾದಲ್ಲಿ ಭಾರತದ ಮೊದಲ ಅಥವಾ ವಿಶ್ವದ ಅತಿದೊಡ್ಡ ಕಾರ್ಬನ್ ಫೈಬರ್ ಸ್ಥಾವರಗಳಲ್ಲಿ ಒಂದನ್ನು ನಿರ್ಮಿಸುವುದಾಗಿ ಇವರು ಘೋಷಣೆಯನ್ನು ಮಾಡಿರತಕ್ಕಂಥದ್ದು. ಇನ್ನು ಸ್ಥಾವರವು ಅಕ್ರಿಲೋನೈಟ್ರಿಲ್ ಫೀಡ್ ಸ್ಟಾಕ್ ಅನ್ನು ಆಧರಿಸಿ 20,000 MTPA ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಇನ್ನು ಇಷ್ಟು ಇದರ ಬಗ್ಗೆ ಮಾಹಿತಿಯಾಗಿರುತ್ತದೆ. ಇದು ಕೂಡ ನಾನು PDF ನೋಟ್ಸಲ್ಲಿ ಸೆಂಡ್ ಮಾಡ್ತೀನಿ, ತಾವೆಲ್ಲ ಓದ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಸೊ ಮೇನ್ ಎಕ್ಸಾಮ್ ಓರಿಯೆಂಟೆಡ್ ಕ್ವಶನ್ ಏನು ಅಂತಂದರೆ, ಇತ್ತೀಚೆಗೆ ಗುಜರಾತ್ನ ಹರಾಜಿನಲ್ಲಿ ನೋಡಿ, ಹಜಿರಾದಲ್ಲಿ ಭಾರತದ ಮೊದಲ ಮತ್ತು ಅತಿದೊಡ್ಡ ಕಾರ್ಬನ್ ಫೈಬರ್ ಸ್ಥಾಪನೆಯನ್ನು ಮಾಡಲು ಘೋಷಣೆಯನ್ನು ಮಾಡಿರ್ತಕ್ಕಂಥ ಕಂಪನಿ ಯಾವುದು ಅಂದರೆ, ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಆಗಿರುತ್ತದೆ. ನೆಕ್ಸ್ಟ್ ನೋಡಿ, ಯಾವ ಭಾರತೀಯ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಜಾಗತಿಕ ಸ್ಟಾರ್ಟ್ಅಪ್ ಚಾಲೆಂಜ್ ವೆಂಚೂರ್ ರೈಸ್ ಅನ್ನ ಪ್ರಾರಂಭ ಮಾಡಿದೆ ಅಂತ ಕ್ವಶನ್ನು. ಸೊ ನೋಡಿ ಫ್ರೆಂಡ್ಸ್, ಇದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ, ತಾವೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ನೋಡಿ, ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಸ್ಟಾರ್ಟ್ಅಪ್ ಚಾಲೆಂಜ್ ವೆಂಚೂರೈಸ್ ಅನ್ನು ಪ್ರಾರಂಭ ಮಾಡಿದೆ ಅಂತಂದರೆ, ಅದು ಕರ್ನಾಟಕ, ತಮಿಳುನಾಡು, ಗುಜರಾತ್, ಕೇರಳನ ಅಂತಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದರೆ ನೋಡಿ, ಕರ್ನಾಟಕ ಇಸ್ ದ ರೈಟ್ ಆನ್ಸರ್. ನೋಡಿ, ಕರ್ನಾಟಕ ಸರ್ಕಾರವು ಜಾಗತಿಕ ಸ್ಟಾರ್ಟ್ಅಪ್ ಚಾಲೆಂಜ್ ವೆಂಚೂರೈಸ್ ಅನ್ನು ಪ್ರಾರಂಭ ಮಾಡಿದ್ದು ಉತ್ಪಾದನೆ ಮತ್ತು ಸುಸ್ಥಿರತೆಗೆ ಸಂಬಂಧಿಸಿದ ವಲಯಗಳಲ್ಲಿ ಸ್ಟಾರ್ಟ್ಅಪ್ಗಳನ್ನು ಬೆಂಬಲಿಸುವ ಗುರಿಯನ್ನು ಇದು ಹೊಂದಿರತಕ್ಕಂಥದ್ದು. ಸೊ ವಾಟ್ ಈಸ್ ದ ಮೋಟೋ ಆಫ್ ದಿಸ್ ಅಂತಂದರೆ, ಸ್ಟಾರ್ಟ್ಅಪ್ ಚಾಲೆಂಜ್ ವೆಂಚುರೈಸ್ ಅನ್ನು ಪ್ರಾರಂಭ ಮಾಡಿದ್ದು ಇದು ಉತ್ಪಾದನೆ ಮತ್ತು ಸುಸ್ಥಿರತೆಗೆ ಸಂಬಂಧಿಸಿದ ವಲಯಗಳಲ್ಲಿ ಸ್ಟಾರ್ಟ್ಅಪ್ಗಳನ್ನು ಬೆಂಬಲಿಸುವ ಗುರಿಯನ್ನು ಇದು ಹೊಂದಿರುತ್ತದೆ. ಸೊ ಸ್ಟಾರ್ಟ್ಅಪ್ ಚಾಲೆಂಜ್ ವೆಂಚುರೈಸ್ ಅನ್ನು ಪ್ರಾರಂಭ ಮಾಡಿದ ರಾಜ್ಯ ಯಾವುದು ಅಂತಂದರೆ, ಅದು ಕರ್ನಾಟಕ ಆಗಿರುತ್ತದೆ. ಇನ್ನು ನೋಡಿ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸುದ್ದಿಯಲ್ಲಿ ಕಂಡುಬರುವ ಬೈತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಸೊ ಫ್ರೆಂಡ್ಸ್, ಈ ಬೈತರ್ಕನಿಕಾ ನ್ಯಾಷನಲ್ ಪಾರ್ಕ್ ಬಗ್ಗೆ ಹಿಂದೆ ಕೂಡ ಕ್ವಶನ್ ಆಗಿದೆ, ಮುಂದೆ ಕೂಡ ಕ್ವಶನ್ಸ್ ಆಗ್ತಾವೆ. ಸೊ ನಾವು ನ್ಯಾಷನಲ್ ಪಾರ್ಕ್ ಆಗಿರ್ಬೋದು, ಎಲ್ಲ ವೈಲ್ಡ್ ಲೈಫ್ ಸೆಂಚುರೀಸ್ ಆಗಿರ್ಬೋದು, ಈ ರೀತಿಯಾಗಿ ನಾವು ಇದರ ಬಗ್ಗೆ ಅವಾಗವಾಗ ನ್ಯೂಸಲ್ಲಿ ಬರ್ತಾ ಇದ್ರೆ ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಬೇಕು, ಯಾಕಂದರೆ ಇವೇ ಕ್ವಶನ್ಸ್ ಆಗ್ತವೆ ಮುಂಬರುವ ಎಕ್ಸಾಮಲ್ಲಿ. ಸುದ್ದಿಯಲ್ಲಿ ಕಂಡುಬರುವ ಬೈತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಅಂತಂದರೆ, ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದರೆ ನೋಡಿ, ಆಪ್ಷನ್ ಬಿ, ಒಡಿಶಾ ಇಸ್ ದ ರೈಟ್ ಆನ್ಸರ್. ಇದು ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದು ನೋಡಿ, ಬೈತರ್ಕನಿಕಾ ರಾಷ್ಟ್ರೀಯ ಉದ್ಯಾನವು ಒರಿಸ್ಸಾ ರಾಜ್ಯದಲ್ಲಿ ಇದ್ದು ಇದು ಹಲವಾರು ಅಪರೂಪದ ಮತ್ತು ಅಳಿವಿನಂಚಿನಲ್ಲಿರುವ ವನ್ಯ ಪ್ರಭೇದಗಳನ್ನು ಕೂಡ ಇದು ಹೊಂದಿರುತ್ತದೆ. ಇನ್ನು ಬೈತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇತ್ತೀಚೆಗೆ ನೋಡಿ 122 ಗೂಡುಗಳಿಂದ ಒಟ್ಟು 3,700 ಉಪ್ಪು ನೀರಿನ ಮೊಸಳೆಗಳು ಜನಿಸಿರ್ತಾವೆ. ಸೊ ವರದಿಯ ಪ್ರಕಾರ ಕಳೆದ ವರ್ಷ 84 ಗೂಡುಗಳಿಂದ ಸುಮಾರು 2,500 ಮೊಸಳೆಗಳು ಜನಿಸಿದ್ದು, ಇತ್ತೀಚೆಗೆ 3,700 ಉಪ್ಪು ನೀರಿನ ಮೊಸಳೆಗಳು ಇಲ್ಲಿ ಜನನವನ್ನು ತಾಳಿರ್ತವೆ. ಸೊ ಅದಕ್ಕೋಸ್ಕರ ಇದು ನ್ಯೂಸಲ್ಲಿ ಇರುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. ಬೈತರ್ಕನಿಕಾ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ ಅಂದರೆ, ಅದು ಒಡಿಶಾ ರಾಜ್ಯದಲ್ಲಿ ಕಂಡು ಬರುತ್ತದೆ. ಇಲ್ಲಿ ಅತಿ ಹೆಚ್ಚು ಮೊಸಳೆಗಳು ಕೂಡ ಕಂಡು ಬರತಕ್ಕಂಥದ್ದು. ನೆಕ್ಸ್ಟ್, ಯಾವ ನಗರಗಳು ಯುನೆಸ್ಕೋ ಗ್ಲೋಬಲ್ ನೆಟ್ವರ್ಕ್ ಆಫ್ ಲರ್ನಿಂಗ್ ಸಿಟೀಸ್ಗೆ ಸೇರಿಕೊಂಡಿವೆ? ಸೊ ಇದು ಕೂಡ ಒಂಥರ ಇಂಪಾರ್ಟೆಂಟ್ ಕ್ವಶನ್. ನೋಡಿ, ಯಾವ ನಗರಗಳು ಯುನೆಸ್ಕೋದ ಒಂದು ಗ್ಲೋಬಲ್ ನೆಟ್ವರ್ಕ್ ಲರ್ನಿಂಗ್ ಸಿಟೀಸ್ ಲಿಸ್ಟ್ಗೆ ಸೇರಿಕೊಂಡಿದ್ದಾವೆ ಅಂತಂದರೆ, ನೋಡಿ ಸರಿಯಾದ ಆನ್ಸರ್ ಏನಂತಂದರೆ, ಆಪ್ಷನ್ ಎ, ವಾರಂಗಲ್, ತ್ರಿಶೂರ್ ಮತ್ತು ನೀಲಂಬೂರ್ ಅಂತ ಹೇಳ್ತೀವಿ. ಸೊ ಇವು ಮೂರು ಸಿಟೀಸ್ ಏನಾಗಿದ್ದಾವೆ ಅಂತಂದರೆ, ಯುನೆಸ್ಕೋ ಗ್ಲೋಬಲ್ ನೆಟ್ವರ್ಕ್ ಆಫ್ ಲರ್ನಿಂಗ್ ಸಿಟೀಸ್ಗೆ ಇವು ಸೇರ್ಪಡೆಯನ್ನು ಗೊಂಡಿರತಕ್ಕಂಥದ್ದು. ಇಲ್ಲಿ ನೋಡಿ, ತೆಲಂಗಾಣದಿಂದ ವಾರಂಗಲ್ ಆಯ್ಕೆಯಾದರೆ ಕೇರಳದ ತ್ರಿಶೂರ್, ನೀಲಂಬೂರ್ ಮತ್ತು ಯುನೆಸ್ಕೋ ಗ್ಲೋಬಲ್ ನೆಟ್ವರ್ಕ್
ಆಫ್ ಲರ್ನಿಂಗ್ ಸಿಟೀಸ್ಗೆ ಸೇರಿಕೊಂಡಿರ್ತಾವೆ. ಒಟ್ಟು 44 ದೇಶಗಳ 77 ನಗರಗಳು ಇತ್ತೀಚೆಗೆ ಈ ಪಟ್ಟಿಗೆ ಸೇರ್ಪಡೆಗೊಂಡಿದ್ದು ಇದು ಪ್ರಪಂಚದಾದ್ಯಂತ 294 ನಗರಗಳನ್ನು ಕೂಡ ಒಳಗೊಂಡಿರುತ್ತದೆ. ಸೊ ಫ್ರೆಂಡ್ಸ್ ನೋಡಿ, ಒಟ್ಟು 44 ದೇಶಗಳ ಒಂದು 77 ನಗರಗಳು ಈ ಲಿಸ್ಟ್ನಲ್ಲಿ ಸೇರಿಕೊಂಡಿದ್ದು ಪ್ರಪಂಚದಾದ್ಯಂತ 294 ನಗರಗಳನ್ನು ಕೂಡ ಇದು ಒಳಗೊಂಡಿರತಕ್ಕಂಥದ್ದು. ಸ್ಥಳೀಯ ಮಟ್ಟದಲ್ಲಿ ಮತ್ತು ನೋಡಿ ತಮ್ಮ ಸಮುದಾಯಗಳಾದ್ಯಂತ ಅಜೀವ ಕಲಿಕೆಯನ್ನು ಉತ್ತೇಜಿಸಲು ಅವರ ಅತ್ಯುತ್ತಮ ಪ್ರಯತ್ನಗಳನ್ನು ಗುರುತಿಸಿ ನಗರಗಳನ್ನು ಈ ಪಟ್ಟಿಯಲ್ಲಿ ಸೇರಿಸಲಾಗಿರುತ್ತದೆ. ಸೊ ಭಾರತದಿಂದ ಯಾವ ನಗರಗಳು ಆಯ್ಕೆಯಾಗಿದ್ದಾವೆ ಅಂದರೆ ಅದು ತೆಲಂಗಾಣದಿಂದ ವಾರಂಗಲ್, ಕೇರಳದಿಂದ ತ್ರಿಶೂರ್ ಮತ್ತು ನಿಲಂಬೂರ್ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಸೊ ಫ್ರೆಂಡ್ಸ್, ಕೊನೆಯಲ್ಲಿ ಮತ್ತೊಮ್ಮೆ ಕ್ವಿಕ್ ಗ್ಲಾನ್ಸ್ ಅನ್ನು ಮಾಡೋಣ. ನೋಡಿ, ಗುರು ಗ್ರಂಥ ಸಾಹಿಬ್ ಇದು ಯಾರ ಧರ್ಮ ಗ್ರಂಥ ಅಂತಂದರೆ ಇದು ಸಿಖ್ ಧರ್ಮದ ಒಂದು ಪವಿತ್ರ ಗ್ರಂಥ ಆಗಿರುತ್ತದೆ. ನೆಕ್ಸ್ಟ್ ನೋಡಿ, ಹೊಸ ಪ್ರಪಲ್ಷನ್ ವ್ಯವಸ್ಥೆ ಆಗಲಿರುವ ಹೈಬ್ರಿಡ್ ಮೋಟಾರನ್ನು ಯಶಸ್ವಿಯಾಗಿ ಪರೀಕ್ಷಿಸಿದ ಸಂಸ್ಥೆ ಯಾವುದು ಅಂದರೆ ಅದು ಇಸ್ರೋ ಆಗಿರುತ್ತದೆ. ಇನ್ನು ಭಾರತದ ಶ್ರೀಮಂತ ಮಹಿಳಾ ಉದ್ಯಮಿ ಯಾರು ಅಂದರೆ ಅದು ಫಲ್ಗುಣಿ ನಾಯರ್ ಆಗಿರ್ತಾರೆ. ನೆಕ್ಸ್ಟ್ ನೋಡಿ, PM ಕೇರ್ಸ್ನ ನೂತನ ಟ್ರಸ್ಟಿಯಾಗಿ ಆಯ್ಕೆಯಾದವರು ಯಾರು ಅಂದರೆ ರತನ್ ಟಾಟಾರ್ ಅವರು. ಇತ್ತೀಚೆಗೆ ನಿಧನರಾದ ರಾಜೀವ್ ಶ್ರೀವಾಸ್ತವ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ಅವರು ಕಲೆಗೆ ಸಂಬಂಧಿಸಿರ್ತಾರೆ. ಯಾವ ದೇಶವು ಚೀನಾದೊಂದಿಗೆ ಭದ್ರತಾ ಒಪ್ಪಂದಕ್ಕೆ ಸಹಿ ಹಾಕಿ ಮತ್ತು ತನ್ನ ಬಂದರುಗಳಿಗೆ ಎಲ್ಲ ವಿದೇಶಿ ಹಡಗುಗಳ ಒಂದು ಪ್ರವೇಶವನ್ನು ಸ್ಥಗಿತಗೊಳಿಸಿದೆ ಅಂದರೆ ಅದು ಸೋಲೋಮನ್ ದ್ವೀಪಗಳು ಕೂಡ ಆಗಿರ್ತವೆ. ಇನ್ನು ಗುಜರಾತಿನ ಹಜಿರಾದಲ್ಲಿ ಭಾರತದ ಮೊದಲ ಮತ್ತು ವಿಶ್ವದ ಅತಿದೊಡ್ಡ ಕಾರ್ಬನ್ ಫೈಬರ್ ಸ್ಥಾವರ ನಿರ್ಮಿಸಲು ಘೋಷಣೆಯನ್ನು ಮಾಡಿದ ಕಂಪನಿ ಯಾವುದು ಅಂದರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಆಗಿರುತ್ತದೆ. ನೆಕ್ಸ್ಟ್ ನೋಡಿ, ಯಾವ ಭಾರತೀಯ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಜಾಗತಿಕ ಸ್ಟಾರ್ಟ್ಅಪ್ ಚಾಲೆಂಜ್ ವೆಂಚೂರೈಸನ್ನು ಪ್ರಾರಂಭ ಮಾಡಿದೆ ಅಂದರೆ ಅದು ಕರ್ನಾಟಕ ರಾಜ್ಯ ಆಗಿರುತ್ತದೆ. ನೆಕ್ಸ್ಟ್, ಸುದ್ದಿಯಲ್ಲಿ ಕಂಡುಬರುವ ಬೈತರ್ಕನಿಕ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿ ಇದೆ ಅಂದರೆ ಅದು ಒಡಿಶಾ ರಾಜ್ಯದಲ್ಲಿ ಇದೆ. ಯಾವ ನಗರಗಳು ಯುನೆಸ್ಕೋ ಗ್ಲೋಬಲ್ ನೆಟ್ವರ್ಕ್ ಆಫ್ ಲರ್ನಿಂಗ್ ಸಿಟೀಸ್ಗೆ ಸೇರಿಕೊಂಡಿದ್ದಾವೆ ಅಂದರೆ ಅದು ವಾರಂಗಲ್, ತ್ರಿಶೂರ್ ಮತ್ತು ನಿಲಂಬೂರ್ ಆಗಿರುತ್ತದೆ. ಸೊ ಇಷ್ಟು ಇವತ್ತಿನ ಪ್ರಮುಖ ಪ್ರಚಲಿತ ಘಟನೆಗಳು ಆಗಿರ್ತವೆ. ಸೊ ಅದೇ ರೀತಿಯಾಗಿ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ತಾವೆಲ್ಲ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಮತ್ತು PDF ನೋಟ್ಸ್ಗಾಗಿ ನನ್ನ ಟೆಲಿಗ್ರಾಮ್ ಗ್ರೂಪ್ ಇದೆ, ಟೆಲಿಗ್ರಾಮ್ ಗ್ರೂಪ್ಗೆ ತಾವೆಲ್ಲ ಜಾಯ್ನ್ ಆಗಿ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕ್ನ ಶೇರ್ ಮಾಡಿರ್ತೀನಿ. ತಾವೆಲ್ಲ ನೋಡಿ ಅದರಲ್ಲಿ ಜಾಯ್ನ್ ಆಗಿ ಮತ್ತು ವಿಡಿಯೋಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಕೂಡ, ನೋಟ್ಸನ್ನು ಕೂಡ ನಾನು ಟೆಲಿಗ್ರಾಮ್ನಲ್ಲಿ ಹಾಕಿರ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿಕೊಡಿ ಅಂತ ಹೇಳ್ತಾ ಟೆಲಿಗ್ರಾಮ್ ಗ್ರೂಪ್ಗೆ ತಪ್ಪದೇ ಜಾಯ್ನ್ ಆಗಿ ಮತ್ತು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಯೂಸ್ಫುಲ್ ಆಗಿದ್ದರೆ ಅವರು ಕೂಡ ತಿಳಿದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್.